ನಮಸ್ಕಾರ ನಿಮ್ಮೆಲ್ಲರಿಗೂ ಪಿ ಎಸ್ ಎಜುಕೇಷನ್ ಇನ್ಫೋಟೆಕ್ ಚಾನಲ್ಗೆ ಹಾರ್ದಿಕವಾದಂತಹ ಸ್ವಾಗತ ಸ್ನೇಹಿತರೆ ಹಾಗೂ ನನ್ನ ಮೆಚ್ಚಿನ ವಿದ್ಯಾರ್ಥಿಗಳೇ ಇವತ್ತು ನಾವು ಈ ಪ್ರಥಮ ಪಿ ಯು ಸಿಗೆ ಸಂಬಂಧಪಟ್ಟಂತಹ ಮೂರನೇ ಅಧ್ಯಾಯದಲ್ಲಿ ಈ ಏಳನೇ ವಿಡಿಯೋವನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ ಇದರಲ್ಲಿ ನಾವು ಈ ಹಿಂದಿನ ವಿಡಿಯೋದಲ್ಲಿ ಸ್ವಾತಂತ್ರ್ಯ ಎಂದರೇನು ಅದರ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ನಾವು ಚರ್ಚೆ ಮಾಡಿದ್ವಿ ಹಾಗಾದರೆ ಇವತ್ತು ಅದರ ಮುಂದುವರಿದ ಭಾಗವಾಗಿರುವಂತಹ ಸ್ವಾತಂತ್ರ್ಯದ ವಿಧಗಳು ಅನ್ನುವಂತಹ ಒಂದು ವ್ಯಾಖ್ಯಾನವನ್ನು ಅದರ ವಿಧಗಳನ್ನು ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡೋಣ ಅದಕ್ಕಿಂತ ಮೊದಲು ತಾವು ಈ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿರದೇ ಇದ್ದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನೋಟಿಫಿಕೇಷನನ್ನು ಖಚಿತಪಡಿಸಿಕೊಳ್ಳಿ ಯಾಕೆಂದರೆ ನಾವು ಮಾಡುವ ಮುಂದಿನ ಎಲ್ಲ ವಿಡಿಯೋ ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಮೂಲಕ ತಲುಪಲಿಕ್ಕೆ ಅವು ಸಾಧ್ಯ ಆಗ್ತದೆ ಹಾಗಾದರೆ ಈ ಸ್ವಾತಂತ್ರ್ಯದ ವಿಧಗಳು ಇವುಗಳನ್ನು ಈಗ ನಾವು ನೋಡೋಣವೇ ಹಾಗಾದರೆ ಬನ್ನಿ ಸ್ನೇಹಿತರೆ ಇವತ್ತಿನ ಈ ಒಂದು ಮೂಲಭೂತ ರಾಜಕೀಯ ಪರಿಕಲ್ಪನೆಗಳಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ರಾಜಕೀಯ ಪರಿಕಲ್ಪನೆಯಾಗಿರುವ ಸ್ವಾತಂತ್ರ್ಯ ಆ ಸ್ವಾತಂತ್ರ್ಯದ ವಿಧಗಳನ್ನು ನಾವು ಒಂದೊಂದಾಗಿ ಇವತ್ತು ನೋಡೋಣ ಮೊದಲನೆಯದಾಗಿ ಸ್ವಾತಂತ್ರ್ಯದ ವಿಧಗಳು ಅನ್ನೋಕ್ಕಿಂತ ಪೂರ್ವದಲ್ಲಿ ಅದರ ಅರ್ಥವನ್ನು ನಾವು ಪೂರ್ಣವಾಗಿ ತಿಳ್ಕೋಬೇಕಾಗ್ತದೆ ಯಾವುದರ ಅರ್ಥ ಸ್ವಾತಂತ್ರ್ಯದ ಅರ್ಥ ಹಾಗಾದರೆ ಆ ಸ್ವಾತಂತ್ರ್ಯದ ಅರ್ಥವನ್ನು ನಾವು ತಿಳ್ಕೋಬೇಕು ಅಂದರೆ ಅದರ ಟೈಪ್ಸ್ ಆಫ್ ಲಿಬರ್ಟಿ ಅನ್ನುವಂತಹ ಅಥವಾ ಸ್ವಾತಂತ್ರ್ಯದ ವಿಧಗಳನ್ನು ನಾವು ಕಂಪ್ಲೀಟಾಗಿ ತಿಳ್ಕೋಬೇಕಾಗ್ತದೆ ಸ್ವಾತಂತ್ರ್ಯದ ಅರ್ಥವನ್ನು ಸಂಪೂರ್ಣವಾಗಿ ನಾವು ತಿಳಿಯಬೇಕಾದರೆ ಅದರ ವಿಧಗಳನ್ನು ತಿಳಿಯುವಂಥದ್ದು ಬಹು ಮುಖ್ಯವಾದಂತಹದ್ದು ಆಗಿದೆ ಹಾಗಾದರೆ ಒಂದೊಂದಾಗಿ ಆ ಚಾರ್ಟನ್ನು ನೋಡೋಣ ಮೊದಲಿಗೆ ನೋಡಿ ಸ್ವಾತಂತ್ರ್ಯದ ವಿಧಗಳು ಈ ಸ್ವಾತಂತ್ರ್ಯದ ವಿಧಗಳನ್ನು ನಾವು ಪ್ರಮುಖವಾಗಿ ಐದು ಭಾಗಗಳಾಗಿ ವಿಂಗಡಣೆಯನ್ನು ಮಾಡ್ತೀವಿ ಯಾವುವು ಐದು ಭಾಗಗಳು ಅಂದರೆ ಮೊದಲನೆಯದಾಗಿ ನೈಸರ್ಗಿಕ ಸ್ವಾತಂತ್ರ್ಯ ಎರಡನೆಯದಾಗಿ ನಾಗರಿಕ ಸ್ವಾತಂತ್ರ್ಯ ಮೂರನೆಯದಾಗಿ ರಾಜಕೀಯ ಸ್ವಾತಂತ್ರ್ಯ ಇನ್ನು ನಾಲ್ಕನೆಯದಾಗಿ ಆರ್ಥಿಕ ಸ್ವಾತಂತ್ರ್ಯ ಹಾಗೂ ಕೊನೆಯದಾಗಿ ರಾಷ್ಟ್ರೀಯ ಸ್ವಾತಂತ್ರ್ಯ ಹೀಗೆ ಸ್ವಾತಂತ್ರ್ಯವನ್ನು ನಾವು ಐದು ವಿಭಾಗಗಳಲ್ಲಿ ಅಥವಾ ಐದು ಭಾಗಗಳಲ್ಲಿ ಐದು ವಿಧಗಳಲ್ಲಿ ನಾವು ವಿಂಗಡಿಸ್ತೀವಿ ಹಾಗಾದರೆ ಈ ಐದು ವಿಧಗಳನ್ನು ನಾವು ಒಂದೊಂದಾಗಿ ಅದರ ಅರ್ಥವನ್ನು ಯಾವುದಕ್ಕೆ ಆ ರೀತಿಯ ಸ್ವಾತಂತ್ರ್ಯ ಅಂತ ಕರೀತಾರೆ ಅನ್ನೋದನ್ನು ನಾವು ನೋಡೋಣ ಹಾಗಾದರೆ ಮೊದಲನೆಯದಾಗಿ ನೈಸರ್ಗಿಕ ಸ್ವಾತಂತ್ರ್ಯ ಇದನ್ನು ನ್ಯಾಚುರಲ್ ಲಿಬರ್ಟಿ ಅಂತ ಕೂಡ ಕರೀತಾರೆ ನೈಸರ್ಗಿಕ ಸ್ವಾತಂತ್ರ್ಯ ಅಂದರೆ ಏನು ನೈಸರ್ಗಿಕ ಸ್ವಾತಂತ್ರ್ಯ ಅಂದರೆ ಯಾವ ನಿರ್ಬಂಧಗಳೂ ಇಲ್ಲದ ವ್ಯಕ್ತಿ ತನಗಿಷ್ಟ ಬಂದಂತೆ ವರ್ತಿಸುವುದೇ ನೈಸರ್ಗಿಕ ಸ್ವಾತಂತ್ರ್ಯವಾಗಿದೆ ನೋಡಿ ಯಾವ ನಿರ್ಬಂಧಗಳು ರಿಸ್ಟ್ರಿಕ್ಷನ್ಸ್ ಯಾವುದೇ ಇಲ್ಲದೆ ತನಗಿಷ್ಟ ಬಂದಂತೆ ಒಬ್ಬ ವ್ಯಕ್ತಿ ಇರುವಂತಹ ವರ್ತಿಸುವಂತಹ ಸ್ವಾತಂತ್ರ್ಯವನ್ನು ನಾವು ಏನಂತ ಕರಿತೀವಿ ಅಂದರೆ ನೈಸರ್ಗಿಕ ಸ್ವಾತಂತ್ರ್ಯ ಅಂತ ಕರಿತೀವಿ ಇದು ಎಂತಹ ಸ್ವಾತಂತ್ರ್ಯ ಆಗಿದೆ ಅಂದರೆ ಅನಿರ್ಬಂಧಿತ ಸ್ವಾತಂತ್ರ್ಯ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದಂತಹ ಸ್ವಾತಂತ್ರ್ಯ ಆಗಿದೆ ಅಂತ ನಾವು ಅಂತೀವಿ ಇದು ಸಮಾಜದ ಅಸ್ತಿತ್ವದ ಪೂರ್ವದಲ್ಲಿಯೇ ಈ ಸ್ವಾತಂತ್ರ್ಯವನ್ನು ಮಾನವ ಹೊಂದಿದ್ದ ಅಂದರೆ ಸಮಾಜ ಅಂದರೆ ಮಾನವ ಸಮಾಜದಲ್ಲಿ ಭಾಗಿಯಾಗಿ ಸಮಾಜದ ಜೊತೆ ಜೀವಿಸುವ ಪೂರ್ವದಲ್ಲಿ ಅವನು ಯಾವ ಸ್ವಾತಂತ್ರ್ಯವನ್ನು ಹೊಂದಿದ್ದ ಅಂದರೆ ಈ ಒಂದು ನೈಸರ್ಗಿಕ ಸ್ವಾತಂತ್ರ್ಯವನ್ನು ಹೊಂದಿದ್ದ ಅಂತ ಅನ್ನಬಹುದು ಹಾಗಾದರೆ ಸಮಾಜದ ಹುಟ್ಟಿಗೂ ಮುಂಚೆ ಮಾನವ ಸಂಪೂರ್ಣನಾಗಿ ಸ್ವತಂತ್ರನಾಗಿದ್ದು ಅಲ್ಲಿ ಬಲವಿದ್ದವನು ಬಲವಿಲ್ಲದವನ ಮೇಲೆ ಅಧಿಕಾರವನ್ನು ಸ್ಥಾಪಿಸಿ ಶೋಷಣೆಯನ್ನು ಮಾಡುತ್ತಿದ್ದನು ನೋಡಿ ಸಮಾಜ ಅಸ್ತಿತ್ವಕ್ಕೆ ಬರುವ ಪೂರ್ವದಲ್ಲಿ ಹೇಗಿತ್ತು ಆ ಮಾನವನ ಜೀವನ ಮಾನವ ಯಾವ ರೀತಿಯ ಸ್ವಾತಂತ್ರ್ಯ ಅನುಭವಿಸ್ತಾ ಇದ್ದ ಯಾವ ರೀತಿಯ ಸ್ವಾತಂತ್ರ್ಯವನ್ನು ಹೊಂದಿದ್ದ ಅಂದರೆ ಈ ನೈಸರ್ಗಿಕ ಸ್ವಾತಂತ್ರ್ಯವನ್ನು ಹೊಂದಿದ್ದ ಹೇಗೆ ಅಂದರೆ ಅವನು ಪೂರ್ಣವಾಗಿ ಸ್ವತಂತ್ರ ಅವನಿಗೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ನಿರ್ಬಂಧನೆಗಳು ಇರಲಿಲ್ಲ ಅಲ್ಲಿ ಸಾಮಾನ್ಯವಾಗಿ ಏನಾಗ್ತಿತ್ತು ಅಂದರೆ ಯಾವನ ಹತ್ತಿರ ಶಕ್ತಿ ಇದೆಯೋ ಯಾವನು ಬಲವಂತನಾಗಿದ್ದಾನೋ ಯಾವನ ಹತ್ರ ಬಲ ಇದೆಯೋ ಅವನು ಏನು ಮಾಡ್ತಾ ಇದ್ದ ಅಂದರೆ ಬಲಹೀನನನ್ನು ಬಲವಿಲ್ಲದವನನ್ನು ಶೋಷಣೆ ಮಾಡಿ ಬದುಕ್ತಾ ಇದ್ದ ಅಂದರೆ ಜಿಸ್ಕಿ ಲಾಟಿ ಉಸ್ಕಿ ಭೈಂಸ್ ಅನ್ನುವಂತಹ ರೀತಿಯಲ್ಲಿ ಯಾರ ಹತ್ರ ಕೋಲಿದೆಯೋ ಅವರದೇ ಆ ಎಮ್ಮೆ ಅನ್ನುವಂತಹ ಗಾದೆ ಮಾತಿನ ತರಹ ಯಾರ ಹತ್ರ ಶಕ್ತಿ ಇದೆಯೋ ಅವರದೇ ಅನ್ನುವಂತಹ ರೀತಿಯಲ್ಲಿ ಆಗಿನ ಕಾಲದಲ್ಲಿ ಅಂದರೆ ಯಾವಾಗ ಸಮಾಜದ ಜೊತೆ ಮಾನವ ಬದುಕುವ ಪೂರ್ವದಲ್ಲಿ ಈ ರೀತಿಯ ಸ್ವಾತಂತ್ರ್ಯವನ್ನು ಹೊಂದಿದ್ದ
ಈ ಒಂದು ಕಾರಣದಿಂದಾಗಿ ನಿರಂತರವಾಗಿ ಏನಾಗ್ತಾ ಇತ್ತು ಅಂತಂದ್ರೆ ಅಲ್ಲಿ ಘರ್ಷಣೆಗಳಾಗ್ತಾ ಇದ್ದವು ಮಾನವ ಮಾನವರಲ್ಲಿ. ಯಾಕೆಂದರೆ ಬಲ ಇದ್ದವನು ಬಲಹೀನನನ್ನು ಶೋಷಣೆ ಮಾಡ್ತಾ ಇದ್ದ, ಅವನಿಗಿಂತ ಬಲ ಇದ್ದವನು ಬಂದಾಗ ಅವನು ಶೋಷಣೆಗೆ ಒಳಗಾಗ್ತಾ ಇದ್ದ. ಹೀಗೆ ಚೈನ್ ಇರುವಾಗ ಅಲ್ಲಿ ಏನಾಗ್ತಿತ್ತು ಅಂದರೆ ಮೇಲಿಂದ ಮೇಲೆ ಘರ್ಷಣೆಗಳು ಸಂಭವಿಸ್ತಾ ಇರೋದನ್ನು ನಾವು ನೋಡ್ಬೋದು. ಹಾಗಾಗಿ ಈ ಸ್ವಾತಂತ್ರ್ಯ ಎಂಥದ್ದಾಗಿತ್ತು ಅಂದರೆ ದಬ್ಬಾಳಿಕೆ, ಅನ್ಯಾಯದ ಪ್ರತಿರೂಪವಾಗಿತ್ತು. ದಬ್ಬಾಳಿಕೆ ಅನ್ಯಾಯದ ಪ್ರತಿರೂಪ ಆಗಿತ್ತು ಈ ನೈಸರ್ಗಿಕ ಸ್ವಾತಂತ್ರ್ಯ ಅನ್ನುವಂಥದ್ದು. ಯಾವಾಗ ಸಮಾಜ ಸ್ಥಾಪನೆಯಾಯಿತೋ ಆಗ ಇಂತಹ ಈ ಅನಿರ್ಬಂಧಿತ ಸ್ವಾತಂತ್ರ್ಯ ಏನಾಯಿತು ಅಂದರೆ ಕೊನೆಗೊಂಡಿತು. ಅಂದರೆ ಸಮಾಜದ ಸ್ಥಾಪನೆಯ ಜೊತೆಗೆ ಮಾನವನು ಹೊಂದಿರುವಂತಹ ನೈಸರ್ಗಿಕ ಸ್ವಾತಂತ್ರ್ಯವನ್ನು ಏನಾಗ್ತದೆ ಅಂದರೆ ಅದು ದೂರ ಆಗ್ತದೆ. ಸಮಾಜದಲ್ಲಿ ನಿಯಮಗಳು ಬರ್ತಾ ಇವೆ, ಆ ನಿಯಮಗಳನ್ನು ಸಮಾಜದ ಜನರು ಪಾಲಿಸಬೇಕಾಗ್ತದೆ. ಆದರೂ ಕೂಡ ಕಂಪ್ಲೀಟಾಗಿ ಪಾಲಿಸಬೇಕೇ ಅನ್ನುವಂತಹ ರೀತಿಯ ಒತ್ತಡ ಅಧಿಕಾರ ಇರಲಿಲ್ಲ ಸಮಾಜಕ್ಕೆ. ಆದರೂ ಈ ನೈಸರ್ಗಿಕ ಸ್ವಾತಂತ್ರ್ಯ ಅಲ್ಲಿ ಏನಾಯಿತು ಅಂದರೆ ಕೊನೆಗೊಂಡಿತು ಅಂತ ನಾವು ಅನ್ನಬಹುದು. ಇನ್ನು ಕೆಲವು ಹಕ್ಕುಗಳನ್ನು ನಾವು ವಿಚಾರ ಮಾಡಿದಾಗ ಅವು ನೈಸರ್ಗಿಕ ಹಕ್ಕುಗಳಾಗಿದ್ದರೂ ಕೂಡ ಮಾನವನ ಜೀವನಕ್ಕೆ ಅತ್ಯಮೂಲ್ಯವಾಗಿರುವುದರಿಂದ ರಾಜ್ಯ ಅವುಗಳನ್ನು ನಿರಾಕರಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಉದಾಹರಣೆಗೆ ಅವು ಮೂಲಭೂತ ಹಕ್ಕುಗಳು ಅಂತ ನಾವು ಪರಿಗಣಿಸ್ತೀವಿ. ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್, ಇವು ನೈಸರ್ಗಿಕವಾಗಿರುವಂಥ ಸ್ವಾತಂತ್ರ್ಯ ಆಗಿರುವುದರಿಂದ ರಾಜ್ಯ ಇವುಗಳನ್ನು ನಿರಾಕರಣೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರಲ್ಲಿ ಮುಖ್ಯವಾಗಿ ಅವುಗಳು ಯಾವುವು ಅಂದರೆ ಒಂದು ಜೀವಿಸುವ ಹಕ್ಕು, ಇನ್ನೊಂದು ಆಸ್ತಿಯನ್ನು ಹೊಂದುವಂಥ ಹಕ್ಕು, ಮತ್ತೊಂದು ಸ್ವಾತಂತ್ರ್ಯದ ಹಕ್ಕು. ಇವು ನೈಸರ್ಗಿಕ ಹಕ್ಕುಗಳಾಗಿರುವುದರಿಂದ ಇವುಗಳನ್ನು ರಾಜ್ಯ ಏನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ನಿರಾಕರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದು ಮೊದಲನೆಯದು ನೈಸರ್ಗಿಕ ಹಕ್ಕು ಅನ್ನುವಂಥದ್ದು. ಇನ್ನು ಎರಡನೆಯದಾಗಿರುವಂತಹ ಸ್ವಾತಂತ್ರ್ಯದ ವಿಧ ಎಂದರೆ ನಾಗರಿಕ ಸ್ವಾತಂತ್ರ್ಯ, ಸಿವಿಲ್ ಲಿಬರ್ಟಿ ಅಂತ ನಾವು ಅನ್ಬೋದು. ನಾಗರಿಕ ಸ್ವಾತಂತ್ರ್ಯ ಎಂಥದ್ದಿದು? ನಾಗರಿಕ ಸ್ವಾತಂತ್ರ್ಯ ಅಂದರೆ ಸ್ವಾತಂತ್ರ್ಯ ಅಂದರೆ ಸಮಾಜ ಮತ್ತು ರಾಜ್ಯದಿಂದ ಸ್ಥಾಪನೆಯಾಗಿರುವಂತಹ ವ್ಯಕ್ತಿ ಅನುಭವಿಸುವಂತಹ ಸ್ವಾತಂತ್ರ್ಯಗಳೇ ನಾಗರಿಕ ಸ್ವಾತಂತ್ರ್ಯಗಳು. ಅಂದರೆ ಒಂದು ಸಮಾಜದಲ್ಲಿ, ಒಂದು ರಾಜ್ಯದಲ್ಲಿ ವಾಸಿಸುವಂತಹ ಪ್ರತಿಯೊಬ್ಬ ಪ್ರಜೆಗಳು, ನಾಗರಿಕರು ಕೂಡ ಸಮಾನವಾಗಿ ಅನುಭವಿಸಬೇಕಾಗಿರುವಂತಹ ಸ್ವಾತಂತ್ರ್ಯ ಯಾವುದಾಗಿರುವಂಥದ್ದು ಅಂದರೆ ಅವು ನಾಗರಿಕ ಸ್ವಾತಂತ್ರ್ಯ. ಯಾಕೆಂದರೆ ಇವುಗಳನ್ನು ಯಾರಿಂದ ಸ್ಥಾಪನೆಯಾಗಿವೆ ಅಂದರೆ ಸಮಾಜದಿಂದ ಸ್ಥಾಪನೆಯಾಗಿವೆ, ರಾಜ್ಯದಿಂದ ಸ್ಥಾಪನೆಯಾಗಿವೆ. ಆ ರಾಜ್ಯದಲ್ಲಿ, ಆ ಸಮಾಜದಲ್ಲಿ ವಾಸಿಸುವ ಪ್ರತಿಯೊಬ್ಬರೂ ಕೂಡ ಈ ನಾಗರಿಕ ಸ್ವಾತಂತ್ರ್ಯವನ್ನು ಏನು ಮಾಡಬೇಕಾಗ್ತದೆ, ಏನು ಮಾಡ್ತಾರೆ ಅಂದರೆ ಅನುಭವಿಸ್ತಾರೆ. ಈ ಸ್ವಾತಂತ್ರ್ಯವು ರಾಜ್ಯದ ಕಾನೂನಿನಿಂದ ಮಾನ್ಯತೆ ಪಡೆದಿದೆ. ಇಲ್ಲಿದೆ ನೋಡಿ ಇಂಪಾರ್ಟೆಂಟ್, ರಾಜ್ಯದ ಕಾನೂನಿನಿಂದ ಮಾನ್ಯತೆ ಪಡೆದಿದೆ. ಅಂದರೆ ಈ ಕಾನೂನು ಇರುವ ಕಾರಣ, ಅವುಗಳ ಮಾನ್ಯತೆ ಪಡೆದಿರುವ ಕಾರಣ ಇವು ಎಲ್ಲರೂ ಕೂಡ ಸಮಾನವಾಗಿ ಅನುಭವಿಸುವಂಥದ್ದಾಗಿದೆ. ನಿಮಗೆ ಗೊತ್ತಿರಲಿ, ಮಾನವ ಸಮಾಜ ಜೀವಿ, ಅವನು ಒಂಟಿಯಾಗಿ ಸಮಾಜವನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇದು ಮಾತನ್ನು ಅರಿಸ್ಟಾಟಲ್ ಅವರು ಹೇಳಿದ್ರು ಅನ್ನೋದು ನಿಮಗೆಲ್ಲ ಗೊತ್ತು. ನಿಜವಾಗಿಯೂ ಕೂಡ ಮಾನವ ಒಂಟಿಯಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಅವನೇನಾದರೂ ಒಂಟಿಯಾಗಿ ಬದುಕಬಲ್ಲೆ ಅನ್ನುವಂಥದ್ದಿದ್ದರೆ, ಒಂದು ಅವನು ದೇವರಾಗಿರಬೇಕು, ಇಲ್ಲವೇ ಕಾಡು ಪ್ರಾಣಿಯಾಗಿರಬೇಕು ಅಂತ ಅರಿಸ್ಟಾಟಲ್ ಹೇಳಿದ್ದ. ಹಾಗಾಗಿ ಮಾನವ ಸಮಾಜ ಜೀವಿ, ಒಂಟಿಯಾಗಿ ಸಮಾಜವನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಅವನು ಅಲ್ಲಿ ನಾಗರಿಕ ಸ್ವಾತಂತ್ರ್ಯವನ್ನು ಹೊಂದಿರಬೇಕಾಗ್ತದೆ. ಆದುದರಿಂದ ಸಮಾಜದ ಇತರ ಸದಸ್ಯರೊಂದಿಗೆ ಬದುಕಲಿಕ್ಕೆ ಬೇಕಾಗಿರುವಂತಹ ಸ್ವಾತಂತ್ರ್ಯವೇ ನಾಗರಿಕ ಸ್ವಾತಂತ್ರ್ಯ. ಯಾಕೆಂದರೆ ಸಮಾಜದಲ್ಲಿ ಇತರ ವ್ಯಕ್ತಿಗಳನ್ನೇ ಅವನು ಬದುಕಬೇಕಾಗಿದೆ. ಹಾಗಾದರೆ ಅವರ ಜೊತೆ ಬದುಕಬೇಕಾದ್ರೆ ಅವನಿಗೆ ಕೆಲವೊಂದು ಸ್ವಾತಂತ್ರ್ಯಗಳಿರಬೇಕು, ಅದು ಎಲ್ಲರಿಗೂ ಇರುವಂತಹ ಸ್ವಾತಂತ್ರ್ಯ ಇರಬೇಕು, ಅದೇ ನಾಗರಿಕ ಸ್ವಾತಂತ್ರ್ಯ ಆಗಿದೆ. ರಾಜ್ಯ ತನ್ನ ಪ್ರಜೆಗಳಿಗಾಗಿ ಸೃಷ್ಟಿಸಿ ಜಾರಿಗೆ ತಂದಂತಹ ಹಕ್ಕುಗಳು ನಾಗರಿಕ ಸ್ವಾತಂತ್ರ್ಯಗಳು ಅಂತ ಅನ್ನಿಸ್ತಾ ಇವೆ. ನೋಡಿ, ನಾವೀಗ ಮೂಲಭೂತ ಹಕ್ಕುಗಳು ಅಂತ ಏನು ಕರಿತೀವಿ, ಆ ಮೂಲಭೂತ ಹಕ್ಕುಗಳಲ್ಲಿ ಎಲ್ಲರೂ ಕೂಡ ಸಮಾನವಾಗಿ ಅನುಭವಿಸುವಂತಹ ಅನೇಕ ಹಕ್ಕುಗಳಿವೆ. ಅವು ಯಾರು ಸ್ಥಾಪಿಸಿ, ಯಾರಿಂದ ಸೃಷ್ಟಿಸಿ ಜಾರಿಗೆ ಗೊಳಿಸಿರುವಂಥದ್ದು ಅಂದರೆ ತನ್ನ ಪ್ರಜೆಗಳಿಗಾಗಿ ರಾಜ್ಯ ಸ್ಥಾಪಿಸಿರುವಂಥದ್ದು. ಇವು ನಾವು ಹಕ್ಕುಗಳ ರೀತಿಯಲ್ಲಿ ಅನುಭವಿಸ್ತಾ ಇದ್ದೀವಿ. ಹಾಗಾದರೆ ಅವು ಏನಾಗಿವೆ? ನಾಗರಿಕ ಸ್ವಾತಂತ್ರ್ಯ ಅಂತ ಅನ್ನಿಸ್ಕೊಳ್ತಾ ಇವೆ.
ಇನ್ನು ರಾಜ್ಯದಿಂದ ಮಾನ್ಯತೆ ಪಡೆದ ಈ ಸ್ವಾತಂತ್ರ್ಯದ ಮೂಲಕ ಪ್ರತಿಯೊಬ್ಬರೂ ಕೂಡ ತಮ್ಮ ವ್ಯಕ್ತಿತ್ವದ ವಿಕಾಸವನ್ನು ಕಾನೂನಿನ ಚೌಕಟ್ಟಿನಲ್ಲಿಯೇ ಮಾಡಿಕೊಳ್ಳಬಹುದಾಗಿದೆ. ನೋಡಿ, ರಾಜ್ಯದಿಂದ ಮಾನ್ಯತೆ ಪಡೆದಂತಹ ಈ ಸ್ವಾತಂತ್ರ್ಯವು ಪ್ರತಿಯೊಬ್ಬರೂ ಕೂಡ ಅನುಭವಿಸುತ್ತಾ ಆ ಕಾನೂನಿನ ಚೌಕಟ್ಟಿನಲ್ಲಿ ತನ್ನ ವ್ಯಕ್ತಿತ್ವವನ್ನು ವಿಕಾಸ ಮಾಡಿಕೊಳ್ಳಲಿಕ್ಕೆ ಈ ಒಂದು ನಾಗರಿಕ ಸ್ವಾತಂತ್ರ್ಯ ಅಥವಾ ಹಕ್ಕುಗಳು ಕಾರಣ ಆಗ್ತಾ ಇವೆ. ಇನ್ನು ಇದರಿಂದಲೇ ರಾಜ್ಯ ನೀಡಿದ ಸ್ವಾತಂತ್ರ್ಯವನ್ನು ನಾವು ಅನುಭವಿಸಬಹುದಾಗಿದೆ. ಈ ಸ್ವಾತಂತ್ರ್ಯ ಅನ್ನುವಂಥದ್ದು ಹಕ್ಕುಗಳ ರೂಪದಲ್ಲಿರುವುದರಿಂದಲೇ ರಾಜ್ಯ ನಮಗೆ ನೀಡಿರುವಂತಹ ಆ ಸ್ವಾತಂತ್ರ್ಯವನ್ನು ನಾವೆಲ್ಲರೂ ಕೂಡ ಏನು ಮಾಡ್ತಾ ಇದ್ದೀವಿ, ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಇವು ನಾಗರಿಕ ಸ್ವಾತಂತ್ರ್ಯಗಳು ಅಂತ ಅನ್ನಿಸ್ಕೊಳ್ತಾ ಇದೆ. ಇನ್ನು ನಾಗರಿಕ ಸ್ವಾತಂತ್ರ್ಯವನ್ನು ಯಾರು ರಕ್ಷಣೆ ಮಾಡ್ತಾರೆ? ನಾಗರಿಕ ಸ್ವಾತಂತ್ರ್ಯವನ್ನು ರಕ್ಷಿಸುವವು ಆ ರಾಜ್ಯದಲ್ಲಿರುವ ನ್ಯಾಯಾಲಯಗಳು ರಕ್ಷಿಸುವಂತಹ ಕಾರ್ಯವನ್ನು ಮಾಡ್ತಾ ಇವೆ. ಹೀಗಾಗಿ ಇವು ನ್ಯಾಯಾಂಗದಿಂದ ರಕ್ಷಿತವಾಗಿರುವಂತಹ ಸ್ವಾತಂತ್ರ್ಯಗಳು ಆಗಿವೆ. ಈ ಸ್ವಾತಂತ್ರ್ಯವನ್ನು ನಾಗರಿಕ ಹಕ್ಕುಗಳಾಗಿರುವಂತಹ ಜೀವಿಸುವ ಹಕ್ಕು, ಸಂಚರಿಸುವ ಹಕ್ಕು ಮುಕ್ತವಾಗಿ, ವಾಕ್ ಸ್ವಾತಂತ್ರ್ಯ, ಶಿಕ್ಷಣದ ಹಕ್ಕು ಮುಂತಾದವುಗಳು ಇವೆಲ್ಲವೂ ಕೂಡ ಏನಾಗಿವೆ ಅಂದರೆ ನಾಗರಿಕ ಸ್ವಾತಂತ್ರ್ಯದಿಂದ ನಮಗೆ ಹಕ್ಕಿನ ರೂಪದಲ್ಲಿ ದೊರೆತಂತಹ ಅಂಶಗಳು ಆಗಿವೆ. ಇನ್ನು ಕೆಲವು ನಾಗರಿಕ ಹಕ್ಕುಗಳನ್ನು ಷರತ್ತುಬದ್ಧವಾಗಿ ವಿದೇಶಿಯರಿಗೂ ಕೂಡ ನೀಡಲಾಗ್ತದೆ. ಯಾಕೆಂದರೆ ಅವರಿಗೂ ಕೂಡ ಈ ದೇಶದಲ್ಲಿ ವಾಸಿಸುತ್ತಿರುವಾಗ ಕೆಲವೊಂದು ನಾಗರಿಕ ಹಕ್ಕುಗಳನ್ನು ನೀಡಬೇಕು ಆಗಿರ್ತಾ ಇದೆ. ಇನ್ನು ಅತ್ಯಂತ ಪ್ರಮುಖವಾಗಿರುವಂತಹ ಮೂರನೆಯ ಒಂದು ವಿಧ ಸ್ವಾತಂತ್ರ್ಯದ ವಿಧ ಅಂದರೆ ರಾಷ್ಟ್ರೀಯ ಸ್ವಾತಂತ್ರ್ಯ. ರಾಷ್ಟ್ರೀಯ ಸ್ವಾತಂತ್ರ್ಯ, ನ್ಯಾಷನಲ್ ಲಿಬರ್ಟಿ ಅಂತ ನಾವು ಕರಿತೀವಿ. ಹಾಗಾದರೆ ಈ ನ್ಯಾಷನಲ್ ಲಿಬರ್ಟಿ ಅಂದರೆ ಏನು? ರಾಜಕೀಯ ಸ್ವಾತಂತ್ರ್ಯವು ಪ್ರಜಾಪ್ರಭುತ್ವ ಸರ್ಕಾರದ ಆಧಾರವಾಗಿದೆ. ನೋಡಿ, ಈ ರಾಷ್ಟ್ರೀಯ ಸ್ವಾತಂತ್ರ್ಯ ಇದೆ ಅಂದರೆ ಅದು ಅಲ್ಲಿಯ ಪ್ರಜಾಪ್ರಭುತ್ವ ಪದ್ಧತಿಯ ಸರ್ಕಾರದ ಪಿಲ್ಲರ್ ಅಥವಾ ಆಧಾರ ಸ್ತಂಭ ಆಗಿದೆ, ಆಧಾರವಾಗಿದೆ ಅಂತ ನಾವು ಅನ್ಬೋದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಪ್ರತಿಯೊಬ್ಬರೂ ಕೂಡ ರಾಜ್ಯದ ರಾಜಕೀಯ ಚಟುವಟಿಕೆಗಳಲ್ಲಿ, ಆಡಳಿತದ ವ್ಯವಹಾರಗಳಲ್ಲಿ ಭಾಗವಹಿಸಲಿಕ್ಕೆ ಇರುವಂತಹ ಸ್ವಾತಂತ್ರ್ಯವೇ ರಾಜಕೀಯ ಸ್ವಾತಂತ್ರ್ಯ ಆಗಿದೆ. ನೋಡಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ, ಪ್ರತಿಯೊಬ್ಬ ಪ್ರಜೆಯೂ ಕೂಡ ಯಾವುದೇ ತಾರತಮ್ಯವಿಲ್ಲದೆ, ಯಾವುದೇ ಡಿಫರೆನ್ಸಿಯೇಟ್ ಇಲ್ಲದೆ ಪ್ರತಿಯೊಬ್ಬರೂ ಕೂಡ ರಾಜ್ಯದ ರಾಜಕೀಯ ಚಟುವಟಿಕೆಗಳಲ್ಲಿ, ಅಲ್ಲಿಯ ಆಡಳಿತದ ವ್ಯವಹಾರಗಳಲ್ಲಿ ಭಾಗವಹಿಸಲಿಕ್ಕೆ ಇರುವಂತಹ ಸ್ವಾತಂತ್ರ್ಯವೇ ನಮಗೆ ನೀಡಿರುವಂತಹ ರಾಜಕೀಯ ಸ್ವಾತಂತ್ರ್ಯವಾಗಿದೆ ಅಥವಾ ಸ್ವಾತಂತ್ರ್ಯದ ಒಂದು ವಿಧ ಆಗಿದೆ. ಯಾವುದು ಅದು? ರಾಜಕೀಯ ಸ್ವಾತಂತ್ರ್ಯ. ಇನ್ನು ರಾಜಕೀಯ ಸ್ವಾತಂತ್ರ್ಯವು ಪ್ರಜಾಪ್ರಭುತ್ವದ ಜೀವನಾಡಿಯಾಗಿದೆ. ನಿಮಗೆ ಗೊತ್ತಿರಲಿ, ರಾಜಕೀಯ ಸ್ವಾತಂತ್ರ್ಯ ಇರದೇ ಇದ್ದರೆ ಅಲ್ಲಿ ಪ್ರಜಾಪ್ರಭುತ್ವದ ಅಸ್ತಿತ್ವವೇ ಇರೋದಿಲ್ಲ. ಪ್ರತಿಯೊಬ್ಬ ಪ್ರಜೆಗಳೂ ಕೂಡ ರಾಜಕೀಯ ಸ್ವಾತಂತ್ರ್ಯವನ್ನು ಹೊಂದಿರುವುದರಿಂದ ಪ್ರಜಾಪ್ರಭುತ್ವ ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಪ್ರಜಾಪ್ರಭುತ್ವದ ಜೀವನಾಡಿ ಯಾವುದು ಅಂತಂದರೆ ಅದು ರಾಷ್ಟ್ರೀಯ ಸ್ವಾತಂತ್ರ್ಯ ಆಗಿದೆ ಅಂತ ಅನ್ನಬಹುದು. ಈ ಸ್ವಾತಂತ್ರ್ಯವನ್ನು ರಾಜಕೀಯ ಹಕ್ಕುಗಳಾಗಿರುವಂತಹ ಮತದಾನದ ಹಕ್ಕು, ಚುನಾವಣೆಯಲ್ಲಿ ಸ್ಪರ್ಧಿಸುವಂತಹ ಹಕ್ಕು, ಸಾರ್ವಜನಿಕ ಉದ್ಯೋಗವನ್ನು ಹೊಂದುವಂತಹ ಹಕ್ಕು, ಮನವಿಯನ್ನು ಸಲ್ಲಿಸುವಂತಹ ಹಕ್ಕು, ಸರ್ಕಾರವನ್ನು ಟೀಕಿಸುವಂತಹ ಹಕ್ಕು, ಈ ಎಲ್ಲ ಹಕ್ಕುಗಳು ಕೂಡ ನಾವು ಅಥವಾ ಪೌರರು ಯಾವುದರ ಮೂಲಕ ಅನುಭವಿಸ್ತಾರೆ ಅಂದರೆ ಈ ರಾಜಕೀಯ ಸ್ವಾತಂತ್ರ್ಯ ಇರುವುದರಿಂದ ಇದರ ಮೂಲಕ ಈ ಎಲ್ಲ ಹಕ್ಕುಗಳನ್ನು ನಾವು ಅನುಭವಿಸ್ತಾ ಇದ್ವಿ. ಮತದಾನ ಮಾಡುವುದಂಥದ್ದಾಗಿರ್ಬೋದು, ಸಾರ್ವಜನಿಕ ಉದ್ಯೋಗಗಳನ್ನು ಹೊಂದುವಂಥದ್ದಾಗಿರ್ಬೋದು, ಚುನಾವಣೆಯಲ್ಲಿ ಸ್ಪರ್ಧಿಸುವಂಥದ್ದಾಗಿರ್ಬೋದು, ನಮಗೆ ಏನಾದರೂ ತೊಂದರೆಯಾದಾಗ ಮನವಿ ಸಲ್ಲಿಸುವಂಥದ್ದಾಗಿರ್ಬೋದು, ಅಥವಾ ಸರ್ಕಾರ ಏನಾದರೂ ತಪ್ಪು ಮಾಡಿದಾಗ ಅದನ್ನು ಟೀಕಿಸುವಂಥದ್ದಾಗಿರ್ಬೋದು, ಇವೆಲ್ಲವೂ ಕೂಡ ಯಾವ ಸ್ವಾತಂತ್ರ್ಯದ ಭಾಗವಾಗಿವೆ ಅಂದರೆ ರಾಜಕೀಯ ಸ್ವಾತಂತ್ರ್ಯದ ಭಾಗ ಆಗಿವೆ. ಹಾಗಾಗಿ ಇವೆಲ್ಲವನ್ನು ನಾವು ರಾಜಕೀಯ ಸ್ವಾತಂತ್ರ್ಯದ ಮೂಲಕ ಅನುಭವಿಸ್ತಾ ಇದ್ದೀವಿ. ಇನ್ನು ಸಾರ್ವತ್ರಿಕ ವಯಸ್ಕ ಮತದಾನದ ಮೂಲಕ ಪ್ರಜಾಪ್ರಭುತ್ವ ದೇಶಗಳ ಜನತೆ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಅಂದರೆ ಆ ಜನರಿಗೆ ತಮಗೆ ಬೇಕಾದ ಸರ್ಕಾರದ ಸ್ಥಾಪನೆಗೆ ಕಾರಣರಾಗ್ತಾರೆ. ಇಲ್ಲಿದೆ ನೋಡಿ,
ಈ ರಾಜಕೀಯ ಸ್ವಾತಂತ್ರ್ಯ ಇರೋದರಿಂದ ಈ ಪ್ರಜಾಪ್ರಭುತ್ವ ಅನ್ನುವಂತಹ ವ್ಯವಸ್ಥೆಯಲ್ಲಿ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ಅಲ್ಲಿಯ ಜನರು ಆ ದೇಶದ ಜನರು ಏನು ಮಾಡ್ತಾರೆ ಅಂತಂದರೆ ತಮಗೆ ಇಷ್ಟವಾದ ಸರ್ಕಾರವನ್ನು ಸ್ಥಾಪನೆ ಮಾಡಲಿಕ್ಕೆ ಈ ರಾಜಕೀಯ ಸ್ವಾತಂತ್ರ್ಯ ಕಾರಣ ಆಗ್ತದೆ. ಇನ್ನು ಪ್ರಮುಖವಾಗಿರುವಂತಹ ಇನ್ನೊಂದು ಸ್ವಾತಂತ್ರ್ಯದ ವಿಧ ಅಂದರೆ ಆರ್ಥಿಕ ಸ್ವಾತಂತ್ರ್ಯ, ಇಕನಾಮಿಕ್ ಲಿಬರ್ಟಿ. ಆರ್ಥಿಕವಾದಂತಹ ಸ್ವಾತಂತ್ರ್ಯ ಅದು ಎಂತಹ ಸ್ವಾತಂತ್ರ್ಯ ಆಗಿದೆ? ಆರ್ಥಿಕ ಸ್ವಾತಂತ್ರ್ಯವೆಂದರೆ ಸಮಾಜದಲ್ಲಿ ಪ್ರತಿಯೊಬ್ಬರೂ ತಮಗೆ ಬೇಕಾಗುವಷ್ಟು ಆಹಾರ ಒದಗಿಸಿಕೊಳ್ಳುವ ಭರವಸೆ ಮತ್ತು ಅವಕಾಶವನ್ನು ನೀಡುವುದೇ ಆರ್ಥಿಕ ಸ್ವಾತಂತ್ರ್ಯವಾಗಿದೆ. ಇವತ್ತು ಈ ರಾಜ್ಯದಲ್ಲಿ ವಾಸಿಸುವಂತಹ ನಾವು ಅಥವಾ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನಗೆ ಬೇಕಾಗುವಂತಹ ಆಹಾರವನ್ನು ಅವನಿಗೆ ಒದಗಿಸಿಕೊಳ್ಳಲಿಕ್ಕೆ ಭರವಸೆಯನ್ನು ನೀಡುವಂಥದ್ದು ಅಥವಾ ಅವಕಾಶವನ್ನು ಕೊಡುವಂಥದ್ದು ಯಾವುದು ಅಂದರೆ ಆ ದೇಶದ ಆರ್ಥಿಕ ಸ್ವಾತಂತ್ರ್ಯ, ಆ ವ್ಯಕ್ತಿಗೆ ಇರುವ ಆರ್ಥಿಕ ಸ್ವಾತಂತ್ರ್ಯ. ತನಗಿಷ್ಟ ಬೇಕಾದ ಆಹಾರವನ್ನು ಸೇವಿಸುವ ಅವಕಾಶ ಅವನಿಗಿದೆ, ಅದಕ್ಕೆ ಸರಿಯಾದ ರೀತಿಯ ವ್ಯವಸ್ಥೆಯನ್ನು ನೀಡುವಂಥದ್ದು ಆ ದೇಶದ ಆರ್ಥಿಕ ಸ್ವಾತಂತ್ರ್ಯದ ಒಂದು ಭಾಗ, ಪ್ರಜೆ ಹೊಂದಿರುವಂತಹ ಆರ್ಥಿಕ ಸ್ವಾತಂತ್ರ್ಯದ ಒಂದು ಭಾಗ. ಇನ್ನೊಂದು ಮಾತು ಹೇಳಬೇಕು ಅಂತಂದರೆ ಆರ್ಥಿಕ ಭದ್ರತೆ ಹೊಂದಿರುವುದೇ ಆರ್ಥಿಕ ಸ್ವಾತಂತ್ರ್ಯವಾಗಿದೆ. ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು ನಾವು ಆರ್ಥಿಕವಾಗಿ ಭದ್ರತೆಯನ್ನು ಹೊಂದಿದ್ದೇವೆ. ಯಾವುದೋ ರೀತಿಯ ಸಮಸ್ಯೆ ಉಂಟಾದಾಗ ಆ ಸಮಸ್ಯೆಯನ್ನು ಪರಿಹರಿಸಿ ನಾವೆಲ್ಲರೂ ಕೂಡ ಆರ್ಥಿಕವಾಗಿ ಸದೃಢವಾಗಲಿಕ್ಕೆ ಸರ್ಕಾರವು ಕಾರಣವಾಗ್ತಾ ಇದೆ. ಅದಕ್ಕೆ ಕಾರಣ ನಾವು ಹೊಂದಿರುವಂತಹ ಆರ್ಥಿಕ ಸ್ವಾತಂತ್ರ್ಯವೇ ಆಗಿದೆ. ಇನ್ನು ಪ್ರಜೆಗಳು ಪ್ರಜಾಪ್ರಭುತ್ವದಲ್ಲಿ ತಾವು ಹೊಂದಿರುವ ಇತರ ಸ್ವಾತಂತ್ರ್ಯಗಳನ್ನು ಅನುಭವಿಸಬೇಕಾದರೆ ಇವತ್ತು ನಾವು ನೋಡಿವಿ ನಾಲ್ಕನೇ ಸ್ವಾತಂತ್ರ್ಯದ ವಿಧಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ವಿ. ಈ ಎಲ್ಲ ಸ್ವಾತಂತ್ರ್ಯಗಳನ್ನು ನಾವು ಅನುಭವಿಸಬೇಕು ಅಥವಾ ಪ್ರಜೆಗಳು ಅನುಭವಿಸಬೇಕು ಅಂದರೆ ಅದಕ್ಕೆ ಪ್ರಮುಖವಾಗಿರುವಂತಹದ್ದು ಕಾರಣ ಏನು ಬೇಕಾಗ್ತದೆ ಅಂದರೆ ಹಸಿವು, ಬಡತನ ಮತ್ತು ನಿರುದ್ಯೋಗದಿಂದ ಅವನು ಮುಕ್ತನಾಗಿದ್ದಾಗ ಮಾತ್ರ ಈ ಎಲ್ಲ ಸ್ವಾತಂತ್ರ್ಯಗಳನ್ನು ಅವನು ಅನುಭವಿಸಬಲ್ಲ. ನೋಡಿ, ನಾವು ಇತರ ಸ್ವಾತಂತ್ರ್ಯಗಳನ್ನು ಅನುಭವಿಸಬೇಕು, ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ನಾವು ಅನುಭವಿಸಬೇಕು ಅಂದರೆ ಮೊದಲು ನಾವು ಯಾವುದರಿಂದ ಮುಕ್ತರಾಗಿರಬೇಕು? ಹಸಿವಿನಿಂದ ಮುಕ್ತರಾಗಿರಬೇಕು, ಬಡತನದಿಂದ ಮುಕ್ತರಾಗಿರಬೇಕು, ಮತ್ತು ನಾವು ನಿರುದ್ಯೋಗದಿಂದ ದೂರವಾಗಿ ಉದ್ಯೋಗವನ್ನು ಮಾಡ್ತಾ ಇರಬೇಕು. ಅಂದಾಗ ನಾವು ಉಳಿದ ಎಲ್ಲ ರೀತಿಯ ಸ್ವಾತಂತ್ರ್ಯಗಳನ್ನು ಅನುಭವಿಸೋಕ್ಕೆ ಅದರಲ್ಲಿ ಅನುಭವಿಸುವಂಥದ್ದು ಅನುಭವಿಸಲಿಕ್ಕೆ ಬಹಳಷ್ಟು ಸಂತೋಷದಿಂದ ಆಗ್ತದೆ, ಅನುಭವಿಸಲಿಕ್ಕೆ ಸಾಧ್ಯ ಆಗ್ತದೆ. ಅಕಸ್ಮಾತ್ ಈ ಆರ್ಥಿಕ ಸ್ವಾತಂತ್ರ್ಯವೇ ನಮಗಿಲ್ಲ, ನಾವು ಹಸಿವೆಯಿಂದ ಒದ್ದಾಡ್ತಾ ಇದ್ದೀವಿ, ಬಡತನದಿಂದ ಒದ್ದಾಡ್ತಾ ಇದ್ದೀವಿ, ನಮಗೆ ಯಾವುದೇ ಕೆಲಸವಿಲ್ಲದೆ ನಿರುದ್ಯೋಗವನ್ನು ಹೊಂದಿದ್ದೀವಿ ಅಂದಾಗ ನಾವು ಆ ಉಳಿದ ಸ್ವಾತಂತ್ರ್ಯಗಳನ್ನು ಅನುಭವಿಸಲು ಸಾಧ್ಯವೇ? ಸಾಧ್ಯ ಇಲ್ಲ. ಹಾಗಾಗಿ ಆರ್ಥಿಕ ಸ್ವಾತಂತ್ರ್ಯ ನಾವು ಅನುಭವಿಸಬೇಕು ಅಂದರೆ ಅಥವಾ ಬೇರೆ ಎಲ್ಲ ರೀತಿಯ ಸ್ವಾತಂತ್ರ್ಯ ಅನುಭವಿಸಬೇಕು ಅಂದರೆ ಅದಕ್ಕೆ ಪ್ರಮುಖವಾದ ಕಾರಣ ಈ ಒಂದು ಆರ್ಥಿಕ ಸ್ವಾತಂತ್ರ್ಯ ಹೊಂದಿರುವುದೇ ಆಗಿದೆ. ಇನ್ನು ಆರ್ಥಿಕ ಸ್ವಾತಂತ್ರ್ಯವು ಉದ್ಯಮ ಅಥವಾ ಉದ್ಯೋಗಗಳಲ್ಲಿ ಪ್ರಜಾಪ್ರಭುತ್ವವನ್ನು ಸೂಚಿಸುತ್ತದೆ. ಆರ್ಥಿಕ ಸ್ವಾತಂತ್ರ್ಯ ಅಂದರೆ ಏನು ಸೂಚಿಸ್ತದೆ ಅಂತಂದರೆ ಇವತ್ತು ನಾವು ಉದ್ಯಮ ಸ್ಥಾಪಿಸುವುದಾಗಿರಬಹುದು, ಉದ್ಯೋಗವನ್ನು ಹೊಂದುವಂಥದ್ದಾಗಿರಬೇಕು, ಅಲ್ಲಿ ಪ್ರಜಾಪ್ರಭುತ್ವವನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ಸ್ವಾತಂತ್ರ್ಯ ಇಲ್ಲದಿದ್ದರೆ ಕಾರ್ಮಿಕರು ಬೇರೆಯವರ ಆದೇಶದ ಮೇರೆಗೆ ಬಲವಂತದಿಂದ ದುಡಿಯಬೇಕಾಗ್ತದೆ. ಅಕಸ್ಮಾತ್ ಆರ್ಥಿಕ ಸ್ವಾತಂತ್ರ್ಯ ಇರದೇ ಇದ್ದರೆ ಕಾರ್ಮಿಕರು ಬೇರೆಯವರ ಒತ್ತಾಯ ಅಂದರೆ ಜೀತದಾಳುವಿನಂತೆ ಒತ್ತಾಯದಿಂದ ಕಾರ್ಮಿಕರು ಬೇರೆಯವರ ಆದೇಶದ ಮೇರೆಗೆ ಬಲವಂತವಾಗಿ ದುಡಿಬೇಕಾಗ್ತದೆ. ಹಾಗಾಗಿ ಆರ್ಥಿಕ ಸ್ವಾತಂತ್ರ್ಯ ಹೊಂದುವಂಥದ್ದು ಇರುವಂಥದ್ದು ಬಹಳಷ್ಟು ಅತಿ ಅವಶ್ಯಕ ಆಗಿರುವಂಥದ್ದು. ಈ ಆರ್ಥಿಕ ಸ್ವಾತಂತ್ರ್ಯ ಆರ್ಥಿಕ ಹಕ್ಕುಗಳಾಗಿರುವಂತಹ ಉದ್ಯೋಗದ ಹಕ್ಕು, ಆಸ್ತಿಯ ಹಕ್ಕು, ಒಪ್ಪಂದದ ಹಕ್ಕು ಅಂದರೆ ಕಾನೂನುಬದ್ಧ ವ್ಯಾಪಾರವನ್ನು ಹೊಂದುವಂತಹ ಹಕ್ಕು, ಅಲ್ಲಿ ಒಪ್ಪಂದವನ್ನು ನಾವು ನೋಡ್ತೀವಿ. ಇನ್ನು ವಿರಾಮ ಮತ್ತು ವಿಶ್ರಾಂತಿಯ ಹಕ್ಕು, ಭೌತಿಕ ಸುಭದ್ರತೆಯ ಹಕ್ಕು, ಅದಕ್ಕೆ ಕಾರಣ ಅದಕ್ಕೆ ನೋಡಿರ್ಬೋದು ನೀವು ಸಮಾಜದ ವೀಕರ್ ಸೆಕ್ಷನ್ ಆಗಿರುವಂತಹ ವೃದ್ಧರಿಗೆ ಆಗಿರ್ಬೋದು, ನಿವೃತ್ತರಿಗೆ ಆಗಿರ್ಬೋದು, ಅಥವಾ ಮಹಿಳೆಯರಿಗೆ ವಿಧವೆಯರಿಗೆ ಆಗಿರ್ಬೋದು, ಅಲ್ಲಿ ವೃದ್ಧಾಪ್ಯ ವೇತನ, ನಿವೃತ್ತಿ ವೇತನ, ನಿರುದ್ಯೋಗ ಭತ್ತೆ, ಇತರ ವೈದ್ಯಕೀಯ ಸೌಲಭ್ಯಗಳು ಮುಂತಾದವುಗಳನ್ನು ಕೂಡ ನಾವು ಈ ಆರ್ಥಿಕ ಸ್ವಾತಂತ್ರ್ಯವಿರುವ ಕಾರಣ ಇರುವುದಕ್ಕೆ ನಾವು ಅನುಭವಿಸಬೇಕಾಗಿರುವಂಥದ್ದು ಅನುಭವಿಸಬಹುದಾಗಿದೆ. ಇನ್ನು ಈ ಆರ್ಥಿಕ ಸ್ವಾತಂತ್ರ್ಯವು ಸಾಮಾಜಿಕ ಮತ್ತು ಆರ್ಥಿಕ ಅನಿಷ್ಟಗಳಾಗಿರುವಂತಹ ಬಡತನ, ನಿರುದ್ಯೋಗ, ಹಸಿವು, ಅನಕ್ಷರತೆ ಇವುಗಳಿಂದ ಮುಕ್ತಿಯನ್ನು ನೀಡುತ್ತದೆ ಅಥವಾ ಮುಕ್ತಿಯನ್ನು ಉಂಟು ಮಾಡುತ್ತದೆ.
ಆರ್ಥಿಕ ಸ್ವಾತಂತ್ರ್ಯ ಹೊಂದುವುದಕ್ಕೆ ಕಾರಣ ನಾವೇನು ಮಾಡ್ಬೋದು ಅಂದರೆ ಈ ಸಮಾಜದ ಅನಿಷ್ಟಗಳಾಗಿರುವಂತಹ ಬಡತನ ಆಗಿರ್ಬೋದು, ನಿರುದ್ಯೋಗ ಆಗಿರ್ಬೋದು, ಹಸಿವು ಆಗಿರ್ಬೋದು, ಅನಕ್ಷರತೆ ಆಗಿರ್ಬೋದು, ಇವುಗಳನ್ನು ದೂರ ಮಾಡಿ ಇವುಗಳಿಂದ ಮುಕ್ತಿ ಹೊಂದಲಿಕ್ಕೆ ಈ ಸ್ವಾತಂತ್ರ್ಯ ನಮಗೆ ಅವಕಾಶವನ್ನು ನೀಡುತ್ತದೆ. ಹಾಗಾಗಿ ರಾಜಕೀಯದ ಸ್ಥಿರತೆ ಮತ್ತು ವ್ಯವಸ್ಥೆಯನ್ನು ಸುಧಾರಿಸುವಲ್ಲಿಯೂ ಕೂಡ ಈ ಆರ್ಥಿಕ ಸ್ವಾತಂತ್ರ್ಯ ಏನು ಮಾಡ್ತದೆ, ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಬಹಳಷ್ಟು ಮಹತ್ವದ ಪಾತ್ರವನ್ನು ಈ ರಾಜಕೀಯ ಸ್ಥಿರವಾಗಿರಬೇಕು. ಆದರೆ ಅಲ್ಲಿಯ ಆ ರಾಜ್ಯದ ಆರ್ಥಿಕ ಸ್ಥಿತಿ ಸದೃಢವಾಗಿರಬೇಕು, ಅಲ್ಲಿಯ ವ್ಯವಸ್ಥೆ ಪ್ರಗತಿ ಹೊಂದಬೇಕು, ಸುಧಾರಿಸಬೇಕು ಅಂದರೂ ಕೂಡ ಅಲ್ಲಿಯ ಆರ್ಥಿಕ ಸ್ವಾತಂತ್ರ್ಯ ಅಲ್ಲಿಯ ಪ್ರಜೆಗಳಿಗೆ ಇರಬೇಕು. ಆಗ ಮಾತ್ರ ಆ ಒಂದು ರಾಜ್ಯ ಸುಧಾರಣೆ ಪ್ರಗತಿ ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಅತ್ಯಂತ ಪ್ರಮುಖವಾಗಿರುವ ಮತ್ತು ಸ್ವಾತಂತ್ರ್ಯದಲ್ಲಿಯೇ ಕೊನೆಯ ಭಾಗವಾಗಿರುವಂಥದ್ದು ಯಾವುದು, ರಾಷ್ಟ್ರೀಯ ಸ್ವಾತಂತ್ರ್ಯ. ಹಾಗಾದರೆ ರಾಷ್ಟ್ರೀಯ ಸ್ವಾತಂತ್ರ್ಯ ಅಂದರೆ ಏನು? ನಿಮಗೆಲ್ಲ ಗೊತ್ತು, ಒಂದು ರಾಷ್ಟ್ರವು ಯಾವುದೇ ಹೊರಗಿನ ಹಸ್ತಕ್ಷೇಪವಿಲ್ಲದೆ ಆಂತರಿಕವಾಗಿ ಸರಿ ಎನಿಸಿದ ಆಡಳಿತವನ್ನು ಹೊಂದುವುದೇ ರಾಷ್ಟ್ರೀಯ ಸ್ವಾತಂತ್ರ್ಯವಾಗಿದೆ. ಒಂದು ರಾಷ್ಟ್ರವು ಯಾವುದೇ ಹೊರಗಿನ ಹಸ್ತಕ್ಷೇಪವಿಲ್ಲದೆ, ಅಂದರೆ ಹೊರ ಬೇರೆ ಯಾವುದೇ ರಾಜ್ಯದ ಹಸ್ತಕ್ಷೇಪ ಇಲ್ಲದೆ, ಅವರ ಮುಷ್ಟಿಯಲ್ಲಿ ಇಲ್ಲದೆ, ಆಂತರಿಕವಾಗಿ ತನಗೆ ಸರಿ ಎನಿಸಿದ ಆಡಳಿತವನ್ನು ಹೊಂದುವುದೇ ಆ ರಾಜ್ಯದ ಅಥವಾ ರಾಷ್ಟ್ರದ ರಾಷ್ಟ್ರೀಯ ಸ್ವಾತಂತ್ರ್ಯ ಆಗಿದೆ. ಮತ್ತು ಬಾಹ್ಯವಾಗಿ ಇದು ಆಂತರಿಕವಾಗಿ ತನಗಿಷ್ಟ ಬಂದ ಆಡಳಿತವನ್ನು ಹೊಂದುವುದಾಯಿತು, ಇನ್ನು ಬಾಹ್ಯವಾಗಿ ತನಗೆ ಸರಿ ಎನಿಸಿದ ರೀತಿಯಲ್ಲಿ ಪರ ರಾಷ್ಟ್ರಗಳ ಜೊತೆ ಸಂಬಂಧವನ್ನು ಹೊಂದುವಂತಹ ಸ್ವಾತಂತ್ರ್ಯವಾಗಿದೆ. ಆ ಒಂದು ರಾಜ್ಯ ತನ್ನ ಆಡಳಿತ ಎಂತಹ ಆಡಳಿತ, ಎಂತಹ ಸರ್ಕಾರವನ್ನು ಹೊಂದಬೇಕು ಅನ್ನುವಂತಹ ನಿರ್ಧಾರ ಕೈಗೊಳ್ಳಲಿಕ್ಕೆ ಸ್ವಾತಂತ್ರ್ಯ, ಜೊತೆಗೆ ವಿಶ್ವದ ಇತರ ರಾಷ್ಟ್ರಗಳೊಡನೆ ಯಾವುದೇ ರೀತಿಯ ಸಂಬಂಧ, ವ್ಯಾಪಾರ, ಒಪ್ಪಂದ ಮಾಡಿಕೊಳ್ಳಲಿಕ್ಕೆ ಅದು ಹೊಂದಿರುವಂತಹ ಸ್ವಾತಂತ್ರ್ಯವನ್ನು ನಾವು ಏನಂತ ಕರಿತೀವಿ ಅಂದರೆ ರಾಷ್ಟ್ರೀಯ ಸ್ವಾತಂತ್ರ್ಯ ಅಂತ ಕರಿತೀವಿ. ಇನ್ನು ಇದು ದೇಶದ ರಾಜಕೀಯ ಸ್ವಾತಂತ್ರ್ಯವನ್ನು ಮತ್ತು ಪರಮಾಧಿಕಾರವನ್ನು ಪ್ರತಿನಿಧಿಸುತ್ತದೆ. ಈ ರಾಜಕೀಯ ಸ್ವಾತಂತ್ರ್ಯ, ರಾಷ್ಟ್ರೀಯ ಸ್ವಾತಂತ್ರ್ಯ ಏನನ್ನು ಪ್ರತಿನಿಧಿಸುತ್ತದೆ, ಪ್ರತಿಪಾದಿಸುತ್ತದೆ ಅಂತಂದರೆ ಆ ದೇಶದ ರಾಜಕೀಯ ಸ್ವಾತಂತ್ರ್ಯ ಮತ್ತು ಆ ದೇಶ ಹೊಂದಿರುವಂತಹ ಪರಮಾಧಿಕಾರ, ಆ ಪರಮಾಧಿಕಾರವನ್ನು ಈ ರಾಷ್ಟ್ರೀಯ ಸ್ವಾತಂತ್ರ್ಯ ಏನು ಮಾಡ್ತದೆ ಅಂದರೆ ಪ್ರತಿನಿಧಿಸುತ್ತದೆ. ಈ ರಾಷ್ಟ್ರೀಯ ಸ್ವಾತಂತ್ರ್ಯದ ರಕ್ಷಣೆ ಪ್ರತಿಯೊಂದು ರಾಷ್ಟ್ರದ ಮುಖ್ಯ ಉದ್ದೇಶವಾಗಿರುತ್ತದೆ ವಾಗಿದೆ. ನೋಡಿ, ಪ್ರತಿಯೊಂದು ರಾಷ್ಟ್ರವು ಕೂಡ ತಾನು ಹೊಂದಿರುವಂತಹ ರಾಷ್ಟ್ರೀಯ ಸ್ವಾತಂತ್ರ್ಯವನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಲಿಕ್ಕೆ ಇಷ್ಟಪಡೋದಿಲ್ಲ. ಅದು ಅದನ್ನು ರಕ್ಷಿಸಲಿಕ್ಕೆ ಪ್ರಯತ್ನವನ್ನು ಪಡುವಂಥದ್ದು, ಅದನ್ನು ರಕ್ಷಿಸುವುದೇ ಅದರ ಮುಖ್ಯ ಉದ್ದೇಶ ಆಗಿದೆ. ಇದು ಪರಮಾಧಿಕಾರ ಪಡೆದ ದೇಶಕ್ಕೆ ಮಾತ್ರ ರಾಷ್ಟ್ರೀಯ ಸ್ವಾತಂತ್ರ್ಯವಿರುತ್ತದೆ. ಇಂಡಿಪೆಂಡೆಂಟ್ ಪವರ್ಸ್, ಸ್ವತಂತ್ರವಾಗಿರುವ ನಿರ್ಣಯ ಕೈಗೊಳ್ಳುವಂತಹ, ಪರಮಾಧಿಕಾರ ಹೊಂದಿರುವಂತಹ ರಾಷ್ಟ್ರಕ್ಕೆ ಅಥವಾ ದೇಶಕ್ಕೆ ಅಥವಾ ರಾಜ್ಯಕ್ಕೆ ಮಾತ್ರ ಯಾವುದಿರ್ತಾ ಇದೆ, ಈ ರಾಷ್ಟ್ರೀಯ ಸ್ವಾತಂತ್ರ್ಯ ಇರ್ತಾ ಇದೆ. ನಿಮ್ಗೆ ಗೊತ್ತಿರಲಿ, 1947 ಆಗಸ್ಟ್ 15 ಕೂಡ ಭಾರತಕ್ಕೆ ರಾಷ್ಟ್ರೀಯ ಸ್ವಾತಂತ್ರ್ಯ ಇರಲಿಲ್ಲ. ನಾವು ಯಾವುದೇ ನಿರ್ಧಾರವನ್ನು ಕೈಗೊಳ್ಳಲಿಕ್ಕೆ ಸ್ವತಂತ್ರರಾಗಿರಲಿಲ್ಲ. ನಮ್ಮನ್ನು ಬ್ರಿಟಿಷರ ಕಪಿಮುಷ್ಟಿಯಲ್ಲಿದ್ದು ಅವರ ಒಂದು ನಿರ್ಣಯಗಳನ್ನು, ಅವರ ಮಾತುಗಳನ್ನು ನಾವು ಪಾಲಿಸಬೇಕಾಗಿರುವಂತಹ ಸ್ಥಿತಿ ಇತ್ತು. ಎಲ್ಲಿಯವರೆಗೆ? 1947 ಆಗಸ್ಟ್ 15 ಪೂರ್ವದಲ್ಲಿ. ನಂತರ ನಾವು ಸಂಪೂರ್ಣವಾದ ಪರಮಾಧಿಕಾರವನ್ನು ಹೊಂದಿ ರಾಷ್ಟ್ರೀಯ ಸ್ವಾತಂತ್ರ್ಯವನ್ನು ಪಡೆದುಕೊಂಡ್ವಿ. ಅಲ್ಲಿಂದ ಇಲ್ಲಿಯವರೆಗೆ ನಾವು ಏನು ಮಾಡ್ತಾ ಇದ್ದೀವಿ, ಏನು ಹೊಂದಿದ್ದೀವಿ ಅಂತಂದರೆ ರಾಷ್ಟ್ರೀಯ ಸ್ವಾತಂತ್ರ್ಯ ಹೊಂದಿ ಪರಮಾಧಿಕಾರವನ್ನು ಹೊಂದಿರುವಂಥದ್ದು ಆಗಿದೆ. ನಿಮ್ಗೆ ಗೊತ್ತಿರಲಿ, ಈ ಸ್ವಾತಂತ್ರ್ಯವನ್ನು ಪಡೆಯಲು ಭಾರತೀಯರು ಅನೇಕ ರೀತಿಯ ಕಷ್ಟ ಕಾರ್ಪಣ್ಯಗಳಿಗೆ, ತ್ಯಾಗ ಬಲಿದಾನಗಳಿಗೆ ತಮ್ಮನ್ನು ತಾವು ಅರ್ಪಿಸಿಕೊಂಡು ಇಂತಹ ಈ ಒಂದು ರಾಷ್ಟ್ರೀಯ ಸ್ವಾತಂತ್ರ್ಯವನ್ನು ನಾವು ಪಡೆದುಕೊಂಡ್ವಿ, ಪಡೆಯಲಾಯಿತು. ಬಹಳಷ್ಟು ನಾವು ಸ್ವಾತಂತ್ರ್ಯದ ಹೋರಾಟ ನಡೆಸಿದರ ಫಲವಾಗಿ ನಮಗೆ ಈ ಒಂದು ರಾಷ್ಟ್ರೀಯ ಸ್ವಾತಂತ್ರ್ಯ ದೊರೆಯಿತು. ಸ್ವತಂತ್ರ ರಾಷ್ಟ್ರದಲ್ಲಿ ಮಾತ್ರ ಪ್ರಜೆಗಳು ಆರ್ಥಿಕ, ರಾಜಕೀಯ, ಪೌರ ಹಾಗೂ ಸ್ವಾತಂತ್ರ್ಯಗಳನ್ನು ಅನುಭವಿಸುವಂಥದ್ದು. ಅಂದರೆ ಸ್ವತಂತ್ರ ರಾಷ್ಟ್ರದಲ್ಲಿ ಮಾತ್ರ ಪ್ರಜೆಗಳು ಏನನ್ನು ಅನುಭವಿಸ್ತಾರೆ? ಆರ್ಥಿಕವಾಗಿರುವಂತಹ, ರಾಜಕೀಯವಾಗಿರುವಂತಹ ಹಾಗೂ ಪೌರ ಮತ್ತು ಸ್ವಾತಂತ್ರ್ಯಗಳನ್ನು ಅನುಭವಿಸುವಂತಹ ಕಾರ್ಯ ಎಲ್ಲಿ ನಡೀತದೆ ಅಂದರೆ ಸ್ವತಂತ್ರ ಪರಮಾಧಿಕಾರ ಹೊಂದಿರುವ
ರಾಷ್ಟ್ರೀಯ ಸ್ವಾತಂತ್ರ್ಯ ಹೊಂದಿರುವಂತಹ ರಾಷ್ಟ್ರಗಳಲ್ಲಿ ಮಾತ್ರ ಈ ಎಲ್ಲ ಅಂಶಗಳನ್ನು ನಾವು ನೋಡಬಹುದಾಗಿದೆ. ಆದ್ದರಿಂದ ರಾಷ್ಟ್ರೀಯ ಸ್ವಾತಂತ್ರ್ಯ ಏನಾಗಿದೆ ಅಂದರೆ ಇತರ ಸ್ವಾತಂತ್ರ್ಯದ ಅಡಿಪಾಯವಾಗಿದೆ. ನಮಗೆ ರಾಷ್ಟ್ರೀಯ ಸ್ವಾತಂತ್ರ್ಯ ಇಲ್ಲ ಆದರೆ ಬೇರೆ ಸ್ವಾತಂತ್ರ್ಯಗಳು ಇವೆ ಅಂದರೆ ಅದು ನಂಬಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಪ್ರತಿಯೊಂದೂ ಕೂಡ ಯಾವುದರ ತಳಹದಿಯ ಮೇಲೆ ನಿಂತಿವೆ ಅಂದರೆ ಈ ರಾಷ್ಟ್ರೀಯ ಸ್ವಾತಂತ್ರ್ಯದ ತಳಹದಿಯ ಮೇಲೆ ನಿಂತಿವೆ. ಇನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ವಾತಂತ್ರ್ಯ ಎಂಥ ಸ್ಥಾನವನ್ನು ಪಡೀತಾ ಇದೆ ಅಂದರೆ ಅತ್ಯಂತ ಪ್ರಮುಖವಾದ ಸ್ಥಾನವನ್ನು ಹೊಂದಿದೆ. ನಿಮ್ಗೆ ಗೊತ್ತಿರಲಿ, ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಮಾತ್ರ ಪ್ರಜೆಗಳು ಸಂಪೂರ್ಣವಾಗಿ ವಿವಿಧ ರೀತಿಯ ಈ ಎಲ್ಲ ಸ್ವಾತಂತ್ರ್ಯಗಳನ್ನು ಅನುಭವಿಸುತ್ತಾರೆ. ಎಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರ ಇದೆಯೋ, ಎಲ್ಲಿ ಪ್ರಜಾಪ್ರಭುತ್ವ ಪದ್ಧತಿಯ ಸರ್ಕಾರ ಇದೆಯೋ, ಅಲ್ಲಿ ಈ ಸಂಪೂರ್ಣವಾಗಿರುವಂತಹ ಈ ಸ್ವಾತಂತ್ರ್ಯದ ವಿಧಗಳನ್ನು ಪ್ರತಿಯೊಬ್ಬ ಪ್ರಜೆಯೂ ಕೂಡ ಅನುಭವಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೂ ಶಾಂತಿಯುತವಾದ ಮತ್ತು ಗೌರವದಿಂದ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ನಾವು ಎಂಥ ಒಂದು ಜೀವನ ನಡೆಸಲಿಕ್ಕೆ ಸಾಧ್ಯ? ಶಾಂತಿಯುತವಾದಂತಹ ಜೀವನ ನಡೆಸಲಿಕ್ಕೆ ಸಾಧ್ಯ. ಇನ್ನು ಗೌರವದಿಂದ ಇರುವಂತಹ ಜೀವನವನ್ನು ಕಳೀಲಿಕ್ಕೆ ಸಾಧ್ಯ. ಈ ಸ್ವಾತಂತ್ರ್ಯವು ಎಲ್ಲರಿಗೆ ಏನನ್ನು ನೀಡುತ್ತದೆ ಅಂದರೆ ಸಮಾನ ಅವಕಾಶಗಳನ್ನು ಒದಗಿಸುತ್ತದೆ. ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳನ್ನು ಒದಗಿಸುವುದರಿಂದ ಅಲ್ಲಿ ಶಾಂತಿ ಮತ್ತು ಗೌರವದ ಜೀವನವನ್ನು ನಾವು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಸ್ನೇಹಿತರೆ, ಇವಿಷ್ಟು ಈ ಒಂದು ಸ್ವಾತಂತ್ರ್ಯದ ವಿಧಗಳು. ಈ ಒಂದು ಸ್ವಾತಂತ್ರ್ಯದ ವಿಧಗಳನ್ನು ನಾವು ಇಷ್ಟು ಪ್ರಮಾಣದಲ್ಲಿ ಇದರ ಬಗ್ಗೆ ನಾವು ತಿಳಿದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಬಟನನ್ನು ಒತ್ತಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.